हाय हेलो फ्रेंड्स वेलकम टू मंजुनाथ टेक्निकल यूट्यूब चैनल फ्रेंड्स इवत नम्म ओंदु वीडियो दल्ली एनप्पा अंतंद्रे एसीबी सर्किट ब्रेकर बग्गे ई ओंदु वीडियो दल्ली कंप्लीट आगि माहितियन्नु कोड्तीनि फ्रेंड्स नानु निमगे हेळिद हागे एसीबी सर्किट ब्रेकर अंत हेळ्तीवि फ्रेंड्स इदन्न याव रीतियप्प अंतंद्रे इंडस्ट्रियल पर्पस हेवी मल्टिपल सर्क्यूट्स यूज माडुवंत जागदल्लि यूज माड्तीवि इदन्न मेन आगि यूज माडुव उद्देश एनप्पा अंतंद्रे थ्री फेस अल्लि सर्क्यूट न ब्रेक माडक्के मत्ते ಸರ್ಕ್ಯೂಟ್ನ ಕನೆಕ್ಟ್ ಮಾಡೋದಕ್ಕೆ ಈ ಒಂದು ಬ್ರೇಕರ್ನ ಯೂಸ್ ಮಾಡ್ತೀವಿ ನೀವು ಯಾವ ರೀತಿಯಾಗಿ ಎಮ್ ಸಿ ಬಿನ ಯೂಸ್ ಮಾಡ್ತಿರಲ್ಲ ಹಾಗೆ ಇಂಡಸ್ಟ್ರಿಯಲ್ ಪರ್ಪಸಲ್ಲಿ ಹೆವಿ ಕನೆಕ್ಷನ್ಸ್ ಇರುತ್ತೆ ಈಗ ಒಂದು ಇಡೀ ಒಂದು ಪ್ಲಾಂಟ್ಗೆ ನಾವು ಪವರ್ ಸಪ್ಲೈನ ಕೊಡಬೇಕಪ್ಪ ಅಂತಂದರೆ ಮೇನ್ ಸರ್ಕ್ಯೂಟ್ ಬ್ರೇಕರ್ ನಮಗೆ ಇಡೀ ಪ್ಲಾಂಟ್ ಎಲ್ಲ ಸರ್ಕ್ಯೂಟ್ ಒಂದೇ ಅಟ್ ಎ ಟೈಮ್ ಬ್ರೇಕ್ ಮಾಡ್ಬೋದು ಅಟ್ ಎ ಟೈಮ್ ನಾವು ಕನೆಕ್ಷನ್ನ ಆನ್ ಮಾಡ್ಬೋದು ಈ ಸರ್ಕ್ಯೂಟ್ ಬ್ರೇಕರು ಇದು ಮ್ಯಾನ್ಯಲ್ಲು ಹಾಗೂ ಆಟೋಮೆಟಿಕ್ ಎಲೆಕ್ಟ್ರಿಕಲ್ ವರ್ಕಿಂದ ಕೂಡ ಎರಡು ರೀತಿಯಾಗಿ ಕನೆಕ್ಷನ್ನ ಮಾಡ್ಬೋದು ಸೊ ಈ ಒಂದು ಸರ್ಕ್ಯೂಟ್ ಬ್ರೇಕರಲ್ಲಿ ತುಂಬ ರೀತಿಯಾದಂಥ ಆಪ್ಷನ್ಸ್ ಬರುತ್ತೆ ಸರ್ಕ್ಯೂಟ್ ಬ್ರೇಕರಲ್ಲಿ ಎರಡು ಟೈಪ್ ಬರುತ್ತೆ ಫ್ರೆಂಡ್ಸ್ ನಿಮಗೆ ಎ ಬಿ ಸಿ ಸರ್ಕ್ಯೂಟ್ ಬ್ರೇಕರಲ್ಲಿ ಏರ್ ಸರ್ಕ್ಯೂಟ್ ಬ್ರೇಕರ್ ಒಂದು ನಾರ್ಮಲ್ ಸರ್ಕ್ಯೂಟ್ ಬ್ರೇಕರ್ ಒಂದು ಬರುತ್ತೆ ಸೊ ನಾನು ಈ ಒಂದು ವಿಡಿಯೋದಲ್ಲಿ ಎರಡು ಬಗ್ಗೆನೂ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಯಾರಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್ ಸೊ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು ನೀವು ಇದು ಎ ಸಿ ಬಿ ಸರ್ಕ್ಯೂಟ್ ಬ್ರೇಕರ್ ಅಂತ ಹೇಳ್ಬಿಟ್ಟು ನಾವು ಇದನ್ನು ಯಾಕೆ ಯೂಸ್ ಮಾಡ್ತೀವಪ್ಪ ಅಂತಂತಂದರೆ ನಾವು ಮನೆ ಒಳಗಡೆ ನಾರ್ಮಲಾಗಿ ಇನ್ವರ್ಟರ್ ಯೂಸ್ ಮಾಡ್ತೀವಿ ಇಲ್ಲ ಅಂತಂದರೆ ಕೆ ವಿ ಸಪ್ಲೈನ ಯೂಸ್ ಮಾಡ್ತೀವಿ ಆದರೆ ಇಂಡಸ್ಟ್ರಿಯಲ್ ಪರ್ಪಸಲ್ಲಿ ಆ ರೀತಿ ಇರೋದಿಲ್ಲ ಫ್ರೆಂಡ್ಸ್ ಅವರು ಕೆ ವಿ ಸಪ್ಲೈನ ಯೂಸ್ ಮಾಡ್ತಿರ್ತಾರೆ ಡಿ ಜಿ ಯೂಸ್ ಮಾಡ್ತೀವಿ ಅಂದರೆ ಜನ್ರೇಟರ್ ಪವರ್ ಸಪ್ಲೈನ ಯೂಸ್ ಮಾಡ್ತಿರ್ತಾರೆ ಟಿ ಜಿ ಯೂಸ್ ಮಾಡ್ತಿರ್ತಾರೆ ಟರ್ಬೈನ್ ಪವರ್ ಲಿಮಿಟ್ಸಲ್ಲಿ ಸೊ ಆ ರೀತಿಯಾಗಿ ಮೂರು ಸಪ್ಲೈನ ಅಟ್ ಎ ಟೈಮ್ ಯೂಸ್ ಮಾಡ್ತಿರ್ತಾರೆ ಯಾಕಪ್ಪ ಅಂತಂದರೆ ಇಂಡಸ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗು ಕಂಟಿನ್ಯೂಸ್ ಇರಬೇಕು ಫ್ರೆಂಡ್ಸ್ ಯಾವುದೇ ರೀತಿ ಸ್ಟಾಪ್ ಆಗುವಾಗಿರೋದಿಲ್ಲ ಕೆಲವೊಂದು ಇಂಡಸ್ಟ್ರಿ ಕಂಟಿನ್ಯೂ ಇರುತ್ತೆ ಹಾಗಾಗಿ ಏನಪ್ಪ ಅಂತಂದರೆ ಆಟೋಮೆಟಿಕ್ಕಾಗಿ ಈಗ ನಮಗೆ ಕೆ ಬಿ ಸಪ್ಲೈನ ಟ್ರಿಪ್ ಆಯ್ತು ಅಂತ ಅಂತಂದರೆ ಏನು ಮಾಡ್ತಾರೆ ಈ ಕೆ ಬಿ ಕನೆಕ್ಷನ್ ಕೊಟ್ಟಿರ್ತಕ್ಕಂಥ ಎ ಬಿ ಎಸ್ನ ಬಂದ್ ಮಾಡಿ ಸೊ ಏನಿದೆ ಅವರ ಒಂದು ಟಿ ಜಿ ಅಥವಾ ಡಿ ಜಿ ಬ್ರೇಕರ್ನ ಆನ್ ಮಾಡ್ಕೊತಾರೆ ಹಾಗೇನಾಗುತ್ತೆ ಸಪ್ಲೈ ಟರ್ನ್ ಓವರ್ ಆಗುತ್ತೆ ಟವರ್ನ ಟರ್ನ್ ಓವರ್ ಮೇಲೆ ಯೂಸ್ ಮಾಡ್ತಾರೆ ಫ್ರೆಂಡ್ಸ್ ಆಟೋಮೆಟಿಕ್ಕಾಗಿ ಮತ್ತೆ ಏನಪ್ಪ ಅಂತಂದರೆ ಕೆ ಬಿ ಟಿ ಸಿ ಎಲ್ ಸಪ್ಲೈ ಬಂತಂದರೆ ಬ್ರೇಕರಲ್ಲಿ ಒಂದು ಸೌಂಡ್ ಆಗುತ್ತೆ ಇಂಡಿಕೇಟ್ ಆಗಿ ಅವಾಗ ಏನು ಮಾಡ್ತಿದ್ದಾರೆ ಟಿ ಜಿ ಬ್ರೇಕರ್ನ ಕಟ್ ಆಫ್ ಮಾಡಿ ಕೆ ಪಿ ಟಿ ಸಿ ಎಲ್ ಮೇಲೆ ಟರ್ನ್ ಓವರ್ ಮಾಡ್ತಾರೆ ಈ ರೀತಿಯಾಗಿ ಬ್ರೇಕರ್ನ ಯೂಸ್ ಮಾಡ್ತಾರೆ ಫ್ರೆಂಡ್ಸ್ ಸೊ ಈಗ ನೀವು ಬ್ರೇಕರ್ ಬಗ್ಗೆ ಒಂದು ಕ್ಲಿಯರಾಗಿ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ ಅಂತ ಹೇಳ್ತೀನಿ ಫ್ರೆಂಡ್ಸ್ ನೀವು ನೋಡ್ತಾ ಇರ್ಬೋದು ಈ ಒಂದು ಬ್ರೇಕರಲ್ಲಿ ಹಲವಾದಂಥ ಆಪ್ಷನ್ಸ್ ಇದೆ ಯಾಕಪ್ಪ ಅಂತಂದರೆ ಫ್ರೆಂಡ್ಸ್ ಈಗ ಬ್ರೇಕರಲ್ಲಿ ಒಂದೇ ರೀತಿ ಆಗಲ್ಲ ಇದರಲ್ಲಿ ಟ್ರಿಪ್ಪಿಂಗ್ಗೆ ಭಾಳಷ್ಟು ಆಪ್ಷನ್ಸ್ ಇದೆ ಒಂದು ಏನಿದೆ ಬ್ರೇಕರ್ಗೆ ಬಂದಿರತಕ್ಕಂಥ ವೈರಿಂಗ್ನಲ್ಲಿ ಏನಾದರೂ ಶಾರ್ಟ್ ಆಗಿದ್ರೆ ಟ್ರಿಪ್ ಆಗುತ್ತೆ ವೈರಿಂಗ್ ಟೆಂಪರೇಚರ್ ಜಾಸ್ತಿ ಆಗಿದ್ರೆ ಟ್ರಿಪ್ ಆಗುತ್ತೆ ಇನ್ ಕೇಸಸ್ ಆಫ್ ಎಲ್ಲಾದರೂ ಲೀಕೇಜಸ್ ಇತ್ತಂದರೆ ಟ್ರಿಪ್ ಆಗುತ್ತೆ ರೆಸಿಸ್ಟೆನ್ಸ್ ವೇರಿಯೇಷನ್ ಆದರೆ ಟ್ರಿಪ್ ಆಗುತ್ತೆ ಕರೆಂಟ್ ಲೋಡಿಂಗಲ್ಲಿ ಚೇಂಜಸ್ ಆದರೆ ಟ್ರಿಪ್ ಆಗುತ್ತೆ ಸೊ ಎನಿ ಫಾಲ್ಟ್ ಬಂತಪ್ಪ ಅಂತಂದರೆ ಇನ್ ಕೇಸಸ್ಸಲ್ಲಿ ಟ್ರಿಪ್ ಆಗುತ್ತೆ ಅದಕ್ಕೋಸ್ಕರ ನಾನು ಎ ಬಿ ಸಿ ಸಿನ ಇಂಡಸ್ಟ್ರಿಯಲ್ ಪರ್ಪಸಲ್ಲಿ ವೆರಿ ಕಂಪಲ್ಸರಿಯಾಗಿ ಮತ್ತು ಹೆವಿ ಅಪ್ಲಿಕೇಶನ್ಸಲ್ಲಿ ಯೂಸ್ ಮಾಡ್ತೀವಿ ಅದಕ್ಕೋಸ್ಕರನೇ ಫ್ರೆಂಡ್ಸ್ ನಾವು ಎ ಬಿ ಎಸ್ ಸರ್ಕ್ಯೂಟ್ ಬ್ರೇಕರ್ಗಳನ್ನ ಭಾಳಷ್ಟು ಇಂಪಾರ್ಟೆನ್ಸ್ನ ಕೊಡ್ತೀವಿ ಇಂಡಸ್ಟ್ರಿಯಲ್ ಫೀಲ್ಡಲ್ಲಿ ಸೊ ಯಾರೆಲ್ಲ ಈ ಒಂದು ವಿಡಿಯೋ ನೋಡಿದ್ರೆ ಇಲ್ಲಿವರೆಗೂ ಥ್ಯಾಂಕ್ಸ್ ಅಂತ ಹೇಳ್ತಾ ಫ್ರೆಂಡ್ಸ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಟು ಅವರ್ ಚಾನಲ್